ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ನೋಡಿ, ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ನಿಮ್ಗೆ ಇಷ್ಟ ಆದವ್ರಿಗೆ ಇದನ್ನು ಶೇರ್ ಮಾಡೋದನ್ನು ಮರಿಬೇಡಿ. ನೋಡಿ, ನಾವು ಇವತ್ತೊಂದು ಸಿಂಪಲ್ ರೆಸಿಪಿ, ಏನು ಯೂಸ್ ಮಾಡಿದ್ರೆ ಬರೀ ಎಗ್ ಯೂಸ್ ಮಾಡಿ ಒಂದು ಸಿಂಪಲ್ ರೆಸಿಪಿ ಎಗ್ ರೈಸ್ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಮೊದಲಿಗೆ ನೋಡಿ, ಒಂದು ತವ ಇಟ್ಕೊಂಡು ಅದಕ್ಕೆ ಒಂದು ಸಾಸಿವೆ ಹಾಕ್ತಿದ್ದೀನಿ ಸ್ವಲ್ಪ. ನಿಮ್ಗೆ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಕೊಳ್ಳಿ. ಸಾಸಿವೆ ಹಾಕಿದ್ರೆ ಎಣ್ಣೆ ಬಿಸಿ ಆಗಿದೆ ಇಲ್ವಂತ ನಮಗೂ ಅದು ಐಡೆಂಟಿಫೈ ಆಗುತ್ತೆ. ನೋಡಿ, ನಂತರ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸಿದೆ. ನಂತರ ಒಂದು 4 ಮೆಣಸಿನಕಾಯಿ ಕರಿಬೇವಾಗಿದೆ. ಮೆಣಸಿನಕಾಯಿನ ಯಾರಾದರೂ ಆಸಿಡಿಟಿ ಇದೆ ಇಷ್ಟಪಡಲ್ಲ ಅಂದರೆ ಸ್ಕಿಪ್ ಮಾಡಿ ಖಾರದ ಪುಡಿನ ಯೂಸ್ ಮಾಡ್ಕೋಬಹುದು, ಚೆನ್ನಾಗಿರುತ್ತೆ. ನಂತರ ನೋಡಿ, ಇದಕ್ಕೆ ಒಂದು ಮೀಡಿಯಮ್ ಸೈಜ್ 2 ಈರುಳ್ಳಿ ಕಟ್ ಮಾಡಿಕೊಡಿ. ಈರುಳ್ಳಿನ ನಾನು ಇದಕ್ಕೆ ಸೇರಿಸ್ತಿದ್ದೀನಿ. ಈರುಳ್ಳಿ ನಂತರ ಸ್ವಲ್ಪ ಒಂದು ಟೊಮೊಟೊ, ಮೀಡಿಯಮ್ ಸೈಜ್ ಟೊಮೊಟೊ ಹಾಕ್ತಿದ್ದೀನಿ. ಸೊ ಇದಕ್ಕೆ ನಾನು ಟೊಮೊಟೊ ಹಾಕ್ತಿರೋ ರೀಸನ್ ಅಂದರೆ ಸಾಸ್ ಯಾವುದೇ ರೀತಿ ಸಾಸ್ ಯೂಸ್ ಮಾಡಲ್ಲ, ಅದಕ್ಕೋಸ್ಕರ ನಾನು ಟೊಮೊಟೊ ಹಾಕ್ತಿದ್ದೀನಿ. ನೋಡಿ, ಸ್ವಲ್ಪ ಟೊಮೊಟೊ ಮತ್ತು ಈರುಳ್ಳಿ ಬೇಗ ಬೇಯೋದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಟೊಮೊಟೊ ಎರಡು ಸ್ವಲ್ಪ ಬೇಗ ಬೇಯುತ್ತೆ. ನಿಮ್ಗೆ ಬೇಡ ಸಾಸ್ ಏನಾದರೂ ಯೂಸ್ ಮಾಡ್ತೀವಿ ಅಂದರೆ ಯೂಸ್ ಮಾಡ್ಕೋಬಹುದು, ಚೆನ್ನಾಗೇ ಇರುತ್ತೆ. ಬಟ್ ಮನೆಯಲ್ಲಿ ಮಾಡಬೇಕಾದ್ರೇನು ಔಟ್ಸೈಡ್ ಹಾಕಿರೋ ಸಾಸುಗಳು ಅದೆಲ್ಲ ಹಾಕಿ ಏನಕ್ಕೆ, ನಾವು ಮನೆ ಊಟ ಮನೆ ಥರನೇ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಸೊ ಸಾಸುಗಳೆಲ್ಲ ಅವಾಯ್ಡ್ ಮಾಡಿದಷ್ಟು. ನಂತರ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ನಂತರ ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಸೇರಿಸ್ತಿದ್ದೀನಿ. ಒಂದು ಸ್ವಲ್ಪ ಗರಂ ಮಸಾಲ ಸೇರಿಸ್ತಿದ್ದೀನಿ ನೋಡಿ. ನಂತರ ಒಂದು ಸ್ವಲ್ಪ ಎಗ್ ಮಸಾಲ. ಸೊ ಇದು ಆಪ್ಷನಲ್, ನಿಮ್ಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡಿ ಮಾಡ್ಕೋಬಹುದು. ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ನೋಡಿ ಈ ಥರ ಫ್ರೈ ಮಾಡಿ ಎಣ್ಣೆ ಸ್ವಲ್ಪ ಇದಾಗ. ನಂತರ ಒಂದು 6 ಮೊಟ್ಟೆಯಷ್ಟು ಒಡೆದಿಟ್ಕೊಂಡಿದ್ದೆ ನಾನು, ಅದೆಲ್ಲ ಒಂದು ಸರ್ತಿ ಹಾಕಿ ಚೆನ್ನಾಗಿ ಕಲಿಸ್ತಾ ಇರ್ತೀವಿ. ಇದು ಚೆನ್ನಾಗಿರುತ್ತೆ, ಮಕ್ಕಳಿಗೆಲ್ಲ ಔಟ್ಸೈಡ್ ಎಲ್ಲ ತಿನ್ನಿಸೋದಕ್ಕಿಂತ ಬೆಟರ್ ಮನೆಯಲ್ಲಿ ಈ ಥರ ಸಿಂಪಲ್ಲಾಗಿ ಎಗ್ ರೈಸ್ ಮಾಡಿಕೊಟ್ರೆ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಒಂದು ಸರ್ತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಆವಾಗೂ ಔಟ್ಸೈಡ್ ಹಾಕಿರೋ ಸಾಸುಗಳು ಅದೆಲ್ಲ ಯೂಸ್ ಮಾಡಿ ಅದೆಲ್ಲ ತಿಂದು ಆರೋಗ್ಯ ಕೆಡಿಸ್ಕೊಂತೆ. ನಾವು ಮನೆಯಲ್ಲೇ ಸಿಂಪಲ್ಲಾಗಿ ಆರೋಗ್ಯಕ್ಕೆ ಒಳ್ಳೆ ಆಗಿರೋ ಊಟ ತಿನ್ನೋದು ಬೆಸ್ಟು. ನಂತರ ನೋಡಿದ್ದಕ್ಕೆ ಸ್ವಲ್ಪ ಕೊತ್ತಂಬರಿ ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಪೆಪ್ಪರ್ನ ಸೇರಿಸ್ತಿದ್ದೀನಿ. ಒಂದು ಸ್ವಲ್ಪ ವಿನಿಗರು, ನಿಮಗೇನಾದರೂ ವಿನಿಗರು ಇಲ್ಲಾಂದ್ರೂ ನಿಂಬೆ ಹಣ್ಣು ರಸ, ಲೆಮನ್ ರೈ ಅದನ್ನು ಸೇರಿಸ್ಕೋಬಹುದು ಸ್ವಲ್ಪ. ಸೊ ಅದನ್ನು ಹಾಕಿ ಚೆನ್ನಾಗಿ ಕಲಸಿಬಿಟ್ಟು ನಂತರ ಇದಕ್ಕೆ ನೋಡಿ, ನಾನು ಮನೆಯಲ್ಲಿ ಮಾಡಿದಂತಹ ಮಾಮೂಲಿ ಮಸೂರದ ರೈಸನ್ನು ಮಿಕ್ಸ್ ಮಾಡ್ತಿದ್ದೀನಿ. ಇದಕ್ಕೆ ನೀವು ಬೇಕಾದ್ರೆ ನೋಡಿ, ಸ್ವಲ್ಪ ಸ್ಟವ್ ಆನಲ್ಲೇ ಇರಲಿ, ಇದನ್ನು ಕಲಸುವಾಗ ಸ್ವಲ್ಪ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ರೈಸ್ಗೆ. ಆದಷ್ಟು ನಿಮ್ಗೆ ಬೇಕಾದರೆ ಒಂದು ವೇಳೆ ರೈಸ್ ನೈಟೆಲ್ಲ ಮಿಕ್ಕ ರೈಸ್ಗೂ ಮಾಡಬಹುದು, ಚೆನ್ನಾಗಿರುತ್ತೆ ಟೇಸ್ಟು. ಯಾವಾಗಾದ್ರೂ ರೈಸ್ ಮಿಕ್ಕೋದಾಗೂ ಟ್ರೈ ಮಾಡಬಹುದು. ಮಕ್ಕಳು ಸ್ಕೂಲಿಂದ ಬಂದಾಗ ಅವ್ರಿಗೆ ಆಲ್ರೆಡಿ ರೈಸ್ ಇರುತ್ತೆ, ಈ ಥರ ಬೇಗ ತಟ್ಟತ್ತಾಗುತ್ತೆ ಅಲ್ಲ, ಗೊಜ್ಜು ಮಾತ್ರ ಎಗ್ ರೈಸ್ ಮಾಡಿಬಿಟ್ಟು ಕಲಿಸ್ಕೊಡ್ಬಹುದು. ತಿನ್ನಬೇಕಾದ್ರೂ ಇಷ್ಟಪಡ್ತಾರೆ, ಮಕ್ಳಿಗೂ ಒಳ್ಳೇದಲ್ವ ಎಗ್ಗೆಲ್ಲ. ಸೊ ಹೊಟ್ಟೆ ತುಂಬ ಊಟನೂ ಮಾಡ್ತಾರೆ ನೋಡಿ ಈ ಥರ ಟ್ರೈ ಮಾಡಿದ್ರೆ. ನೋಡಿ, ಇವತ್ತಿನ ವಿಡಿಯೋ ನಿಮಗೆ 100% ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ನಿಮ್ಮ ಸಪೋರ್ಟ್ನ ಹೀಗೆ ನನಗೆ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ.